children, welcome to Mahila Samaja online classes. In previous class, we have completed chapter 2, whole numbers. Today, let us study about the geometrical instruments and their uses, and also two-dimensional and three-dimensional figures, and also basic concepts of geometry. See children, it is a geometrical instrumental box. These are the instruments: scale, divider, compasses, protractor and set squares. These are the instruments of the geometry. First we learn the geometrical instruments and their uses. The name of the instrument, it is a geometrical instrument, the name is ruler or a scale. It is used to draw straight line and line segment, and also to measure the length of the line segment. The second one is divider. See, it is a divider. To measure the length of the line segment accurately. Accurately andre exact agi correct agi measure madodike navu ee divider na use martivi. Ee divider ella ivag use madalla. ಯಾವಾಗ ಯೂಸ್ ಮಾಡ್ತೀವಿ ಅಂದರೆ ನೀವು ಇಂಜಿನಿಯರ್ಸ್ ಆಗಬೇಕು ಅಂತ ಏನಾದರೂ ಕಲಿಯಕ್ಕೆ ಹೋದಾಗ ನಾವು ಈ ಡಿವೈಡರ್ಸ್ನ ಅಲ್ಲಿ ಯೂಸ್ ಮಾಡ್ಕೊಳ್ತೀವಿ. ದ ನೆಕ್ಸ್ಟ್ ಒನ್ ಕಾಂಪಸ್. ಕಾಂಪಸಸ್, ಸಿ ಇಟ್ ಈಸ್ ಎ ಕಾಂಪಸಸ್ ಟು ಕನ್ಸ್ಟ್ರಕ್ಟ್ ದ ಸರ್ಕಲ್ ಆಫ್ ಗಿವನ್ ರೇಡಿಯಸ್. ಇಟ್ ಈಸ್ ಎ ಕಾಂಪಸಸ್ ಟು ಯೂಸ್ ಟು ಕನ್ಸ್ಟ್ರಕ್ಟ್ ದ ಸರ್ಕಲ್ಸ್ ಆಫ್ ಗಿವನ್ ರೇಡಿಯಸ್. See, it is a protractor. It is measure for angles. ಇದನ್ನು ನಾವು ಆ್ಯಂಗಲ್ಸ್ ಮೆಷರ್ ಮಾಡೋಕ್ಕೆ ಯೂಸ್ ಮಾಡ್ತೀವಿ. ದ ನೆಕ್ಸ್ಟ್ ಒನ್ ಸಿ, ದೀಸ್ ಆರ್ ದ ಸೆಟ್ ಸ್ಕ್ವೇರ್ಸ್ ಟು ಡ್ರಾ ಆ್ಯಂಡ್ ಮೆಷರ್ ದ ರೈಟ್ ಆ್ಯಂಗಲ್. ಇದನ್ನು ನಾವು ರೈಟ್ ಆ್ಯಂಗಲ್ ಮೆಷರ್ ಮಾಡೋಕ್ಕೆ ಮತ್ತು ಡ್ರಾ ಮಾಡೋಕ್ಕೆ ಯೂಸ್ ಮಾಡ್ಕೊಳ್ತೀವಿ. ಅದ್ರ ನೆಕ್ಸ್ಟು ಟು ಡ್ರಾ ಪ್ಯಾರಲಲ್ ಲೈನ್ಸ್. ಪ್ಯಾರಲಲ್ ಲೈನ್ಸು ಮತ್ತು ಪರ್ಪೆಂಡಿಕ್ಯುಲರ್ ಲೈನ್ಸ್. ಪ್ಯಾರಲಲ್ ಲೈನ್ಸ್ ಅಂತಂದರೆ ಹೇಗಿರುತ್ತೆ? ನೋಡಿ, ಪ್ಯಾರಲಲ್ ಲೈನ್ಸ್ ಅಂದ್ರೆ ಹೀಗಿರುತ್ತೆ. ಪ್ಯಾರಲಲ್, ನೀವು ಡ್ರೆಸ್ ಸ್ಟಿಚ್ ಮಾಡಿಸೋವಾಗ ಪ್ಯಾರಲಲ್ ಪ್ಯಾಂಟ್ ಅಂತ ಹೇಳ್ತಿರಲ್ಲ, ಸೊ ಆತರ ಪ್ಯಾರಲಲ್ ಆಗಿ ಬರೆಯೋದನ್ನ ನಾವು ಪ್ಯಾರಲಲ್ ಲೈನ್ಸ್ ಅಂತ ಹೇಳ್ತೀವಿ. ಪರ್ಪೆಂಡಿಕ್ಯುಲರ್ ಅಂದ್ರೆ ಹೀಗಿರುತ್ತೆ. ಪರ್ಪೆಂಡಿಕ್ಯುಲರ್ ಅಂದ್ರೆ ಹೀಗಿರುತ್ತೆ ಅಂದ್ರೆ ಟಿ ಶೇಪ್ ಅಲ್ಲಿ ಇರುತ್ತೆ. ಸೊ ಇಟ್ ಈಸ್ ಕಾಲ್ಡ್ ಎ ಪರ್ಪೆಂಡಿಕ್ಯುಲರ್. ಈ ಎರಡನ್ನ ಡ್ರಾ ಮಾಡೋಕ್ಕೆ ಪ್ಲಸ್ ಮೆಷರ್ ಮಾಡೋಕ್ಕೆ ನಾವು ಈ ಸೆಟ್ ಸ್ಕ್ವೇರ್ಸ್ನ ಯೂಸ್ ಮಾಡ್ತೀವಿ. ದ ನೆಕ್ಸ್ಟ್ ಪಾಯಿಂಟ್ ಈಸ್ ಜಾಮೆಟ್ರಿಕಲ್ ಶೇಪ್ಸ್. ದ ಫಸ್ಟ್ ಒನ್ ಟೂ ಡೈಮೆನ್ಷನಲ್ ಫಿಗರ್ಸ್. ಟೂ ಡೈಮೆನ್ಷನಲ್ ಫಿಗರ್ಸ್ ಎಕ್ಸಾಂಪಲ್ ರೆಕ್ಟ್ಯಾಂಗಲ್, ಸ್ಕ್ವೇರ್, ಟ್ರಯಾಂಗಲ್, ಸರ್ಕಲ್. It has only two dimensions, means two sides. That is length and breadth. These are the plane figures. These are the plane figures. The next one, three dimensional figures. The example of three dimensional figures, cuboid, cube, cylinder and cone. It has only three dimensions, means three sides. That is length, breadth and height. These are solid figures. See children, it is the example of cuboid. Look here. It is a three-dimensional figures. It is a cuboid. See, it is a top view, side view and front view. It is called length, it is a height and it is a breadth. The next example of cube, look here. It is a cube example. All the sides are equal. It is a top view, side view and front view. Then length, breadth and height. The next example of cylinder, see, it is the
cylinder. The object is cylinder. So it has plane surface. Two plane surface. Got it? Circular face. Two circular face and one plane surface. The next one is cone. It is a example of cone. It is a mehendi cone. It is a mehendi cone. See, one side circular face and another one is sharp edge. Okay, children. Geometry, the chapter 1, basic geometrical ideas. The first point is point. A point determines a location. It is usually denoted by a capital letter. See, it is the example of point P. It is a denoted by capital letter. Capital letter andre now point na torsbekadre capital letter alle torsbeku. Small letter na use madala annadike idu examples. Point A, point B, point C. It is just a position. Point to now yavaglo positional matra edtivi. ಇದಕ್ಕೆ ಲೆಂತ್ ಇಲ್ಲ, ಬ್ರೆತ್ ಇಲ್ಲ, ಏನೂ ಇಲ್ಲ. ಜಸ್ಟ್ ಒಂದು ಡಾಟ್ ಇಟ್ಟರೆ ಅದನ್ನ ನಾವು ಪಾಯಿಂಟ್ ಅಂತ ಕರಿತೀವಿ. ದ ನೆಕ್ಸ್ಟ್ ಪಾಯಿಂಟ್ ಈಸ್ ಲೈನ್ ಸೆಗ್ಮೆಂಟ್. ಸಿ, ಅಬ್ಸರ್ವ್ ದ ಸ್ಕ್ರೀನ್. ಪಾಯಿಂಟ್ ಎ, ಪಾಯಿಂಟ್ ಬಿ ಜಾಯ್ನಿಂಗ್ ಒನ್ ಲೈನ್, ಸೋ ಇಟ್ ಈಸ್ ಕಾಲ್ಡ್ ಎ ಲೈನ್ ಸೆಗ್ಮೆಂಟ್. ಎ ಲೈನ್ ಸೆಗ್ಮೆಂಟ್ ಕರೆಸ್ಪಾಂಡ್ಸ್ to the shortest distance between two points. The line segment joining points A and B is denoted by line segment AB. Example, ನೋಡ್ತಾ ಇದ್ದೀರಲ್ವಾ, ಎರಡು ಪಾಯಿಂಟ್ ಇದೆ. ಆ ಪಾಯಿಂಟ್ ನ ಒಂದು ಲೈನ್ ಇಂದ ನಾವು ಜಾಯಿನ್ ಮಾಡಿದೀವಿ. ಸೊ ಇದನ್ನ ನಾವು ಲೈನ್ ಸೆಗ್ಮೆಂಟ್ ಅಂತ ಹೇಳ್ತೀವಿ. ಇದನ್ನ ಎಲ್ಲಿ ಯೂಸ್ ಮಾಡ್ತೀವಿ ಅಂದ್ರೆ, ನೀವು ಆ್ಯಂಗಲ್ಸು ಮತ್ತೆ ಯಾವುದಾದ್ರೂ ಮೆಷರ್ಮೆಂಟ್ ಕೊಟ್ಟು ಇಷ್ಟು ಸೆಂಟಿಮೀಟರ್ ಲೈನ್ ಹಾಕಿ ಅಂದಾಗ ನಾವು ಈ ಲೈನ್ ಸೆಗ್ಮೆಂಟ್ನ ಯೂಸ್ ಮಾಡ್ಕೊತೀವಿ. ಅಂದರೆ ಅದೇ ಥರನೇ ಅಷ್ಟೇ ಸೆಂಟಿಮೀಟರ್ಗೆ ನಾವು ಲೈನ್ನ ಡ್ರಾ ಮಾಡ್ತೀವಿ. ದ ಥರ್ಡ್ ಪಾಯಿಂಟ್ ಈಸ್ ಲೈನ್. ಅಬ್ಸರ್ವ್ ದಿಸ್, ಇಟ್ ಈಸ್ ಎ ಲೈನ್, ಲೈನ್ ಪಿ ಕ್ಯೂ. ಎ ಲೈನ್ ಈಸ್ ಒಬ್ಟೈನ್ಡ್ ವೆನ್ ಎ ಲೈನ್ ಸೆಗ್ಮೆಂಟ್ ಲೈಕ್ line AB is extended on both side. So ಇಲ್ಲಿ ಆರೋಸ್ ಇದೆ ಅಲ್ವಾ, ಈ ಆರೋಸ್ ಇದ್ರೆ ಈ ಸೈಡು ನಾವು ಎಷ್ಟು ಬೇಕಾದರೂ ಎಕ್ಸ್ಟೆಂಡ್ ಮಾಡ್ಬೋದು ಲೈನ್ನ. ಹೀಗೆ ಬೇಕಾದ್ರೆ ಈ ಸೈಡು ಎಕ್ಸ್ಟೆಂಡ್ ಮಾಡ್ಬೋದು. ಇಟ್ ಕ್ಯಾನ್ ಬಿ ಎಕ್ಸ್ಟೆಂಡೆಡ್ ಇಂಡೆಫಿನೆಟ್ಲಿ. ಇಂಡೆಫಿನೆಟ್ಲಿ ಅಂದರೆ ಇಷ್ಟು ಅಂತ ಮೆಷರ್ಮೆಂಟ್ ಏನೂ ಇಲ್ಲ. ನೀವು ಎಷ್ಟು ಉದ್ದ ಬೇಕಾದರೂ ನೀವು ಆ ಲೈನ್ಸ್ನ ಎಕ್ಸ್ಟೆಂಡ್ ಮಾಡ್ಕೊಂಡು ಹೋಗ್ಬೋದು. ಈ ಸೈಡು ಎಕ್ಸ್ಟೆಂಡ್ ಮಾಡ್ಬೋದು, ಈ ಕಡೆನೂ ಎಕ್ಸ್ಟೆಂಡ್ ಮಾಡ್ಬೋದು. ಎಕ್ಸ್ಟೆಂಡ್ ಮಾಡೋದು ಅಂದರೆ ಎಷ್ಟು ಬೇಕಾದರೂ ಲೈನ್ ಉದ್ದಕ್ಕೆ ಹೇಳ್ಕೊಂಡು ಹೋಗ್ಬೋದು ಅಂತ. ಇಟ್ ಈಸ್ ಡಿನೋಟೆಡ್ ಬೈ ಲೈನ್ ಪಿ ಕ್ಯೂ ಆರ್ ಸಮ್ಟೈಮ್ಸ್ ಬೈ ಎ ಸಿಂಗಲ್ ಸ್ಮಾಲ್ ಲೆಟರ್ ಲೈಕ್ ಎಲ್. ನಾವು ಈ ತರ ಬೇಕಾದ್ರೂ ತೋರಿಸ್ಬೋದು, ಇಲ್ಲ ಅಂದ್ರೆ ಬರೀ ಲೈನ್ ನ ಸ್ಮಾಲ್ ಲೆಟರ್ ಒಂದೇ ಒಂದ್ ಲೆಟರ್ ಅಲ್ಲಿ ಎಲ್ ಅಂತ ಬೇಕಾದ್ರೂ ಇಂಡಿಕೇಟ್ ಮಾಡ್ಬೋದು. ಎಕ್ಸಾಂಪಲ್ ಲೈನ್ ಎ ಬಿ. ಆದ್ರೆ ಲೈನ್ ಸೆಗ್ಮೆಂಟ್ ಅಲ್ಲಿ ನಾವು ಹಾಗೆ ಮಾಡೋಕ್ಕಾಗಲ್ಲ. ಯಾಕೆ ಅಂದ್ರೆ ಇಟ್ ಈಸ್ ಎ ಡೆಫಿನೆಟ್. ಅಂದ್ರೆ ಇಷ್ಟು ಮೆಷರ್ಮೆಂಟ್ ಅಂತ ಕೊಟ್ಟಾಗ ಅಷ್ಟು ಮೆಷರ್ಮೆಂಟ್ ಮಾತ್ರ ನಾವು ಲೈನ್ ಸೆಗ್ಮೆಂಟ್ ಯೂಸ್ ಮಾಡ್ತೀವಿ. ಲೈನ್ ಆದ್ರೆ ಮಾತ್ರ ನಾವು ಎರಡು ಕಡೆನು ಎಕ್ಸ್ಟೆಂಡ್ ಮಾಡ್ಬೋದು. ಲೈನ್ ಸೆಗ್ಮೆಂಟ್ಗೆ ಮೆಷರ್ಮೆಂಟ್ ಇರುತ್ತೆ, ಡೆಫಿನೆಟ್ ಮೆಷರ್ಮೆಂಟ್ ಇರುತ್ತೆ. ಇಷ್ಟು ಅಂದ್ರೆ ಅಷ್ಟರಲ್ಲೇ ನಾವು ಮಾಡಬೇಕು. ಅದಕ್ಕೆ ನಾವು ಅದನ್ನ ನೀವು ಎರಡು ಏನಕ್ಕೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಅಂದ್ರೆ, ಇದು ಲೈನ್ ಸೆಗ್ಮೆಂಟು, ಇದು ಲೈನು. ಯಾವಾಗ್ಲೂ ಅಷ್ಟೇ, ಎರಡು ಟೂ ಡಾಟ್ಸ್ ಇದ್ರೆ ಅದನ್ನ ಎಷ್ಟು ಮೆಷರ್ಮೆಂಟ್ ಇರುತ್ತೆ ಅಷ್ಟು ಮೆಷರ್ಮೆಂಟ್ಗೆ ಇದನ್ನ ವಿ ಕಾಂಟ್ ಎಕ್ಸ್ಟೆಂಡ್ ದಿಸ್. ಇದನ್ನ ಎಕ್ಸ್ಟೆಂಡ್ ಮಾಡೋಕ್ಕಾಗಲ್ಲ, ಲೈನ್ ಸೆಗ್ಮೆಂಟ್ನ ಎಕ್ಸ್ಟೆಂಡ್ ಮಾಡೋಕ್ಕಾಗಲ್ಲ. ಲೈನ್ನ ಮಾತ್ರ ನಾವು ಎಕ್ಸ್ಟೆಂಡ್ ಮಾಡ್ಬೋದು. ದಟ್ ಈಸ್ ದ ಡಿಫ್ರೆನ್ಸ್ ಬಿಟ್ವೀನ್ ಲೈನ್ ಸೆಗ್ಮೆಂಟ್ ಅಂಡ್ ಎ ಲೈನ್. ಗಾಟ್ ಇಟ್ ಚಿಲ್ಡ್ರನ್? ದ ಫೋರ್ತ್ ಪಾಯಿಂಟ್ ಈಸ್ ರೇ. ಸಿ, ಇಟ್ ಈಸ್ ಎ ರೇ, ರೇ ಎ ಬಿ. ಎ ರೇ ಈಸ್ ಎ ಪೋರ್ಷನ್ ಆಫ್ ಲೈನ್ ಸ್ಟಾರ್ಟಿಂಗ್ ಅಟ್ ಎ ಪಾಯಿಂಟ್ ಅಂಡ್ ಗೋಯಿಂಗ್ ಇನ್ ಒನ್ ಡೈರೆಕ್ಷನ್ ಎಂಡ್ಲೆಸ್ಲಿ. ಇಲ್ಲಿ
ಲೈನ್ ಸೆಗ್ಮೆಂಟ್ ಸಿಂಬಲ್ ಇದೆ ಮತ್ತೆ ಲೈನ್ ಸಿಂಬಲ್ ಇದೆ ಅಂದ್ರೆ ಅರ್ಥ ಒಂದು ಸೈಡ್ ಮಾತ್ರ ಇಟ್ ಕ್ಯಾನ್ ಮೂವ್ ಇದು ಈ ಸೈಡ್ ಅಲ್ಲಿ ಎಷ್ಟು ಉದ್ದ ಬೇಕಾದರೂ ನೀವು ಎಕ್ಸ್ಟೆಂಡ್ ಮಾಡ್ಕೊಂಡು ಹೋಗಬಹುದು ಒಂದು ಸೈಡ್ ಈ ಸೈಡ್ ಆದರೂ ಆಗಬಹುದು ಈ ಸೈಡ್ ಆದರೂ ಆಗಬಹುದು ಸೋ ಎ ರೇ ಇಸ್ ಎ ಪೋರ್ಷನ್ ಆಫ್ ಎ ಲೈನ್ ಇದು ಲೈನ್ ನ ಒಂದು ಪಾರ್ಟ್ ಸ್ಟಾರ್ಟ್ ಆಗೋದು 1 ಪಾಯಿಂಟ್ ಇಂದ ಆದ್ರೆ ಎಂಡ್ ಆಗೋದು ಎಷ್ಟು ಬೇಕಾದರೂ ಎಕ್ಸ್ಟೆಂಡ್ ಮಾಡ್ಕೊಬಹುದು ಎಂಡ್ ಅನ್ನೋದು ಇಲ್ವೇ ಇಲ್ಲ ಒಂದ್ ಸೈಡ್ ಮಾತ್ರ ಎಂಡ್ ಇರುತ್ತೆ ಒಂದ್ ಸೈಡ್ ಅಲ್ಲಿ ಎಂಡ್ ಇರಲ್ಲ ಸೋ ದಟ್ ಈಸ್ ದ ರೇ ಬೆಸ್ಟ್ ಎಕ್ಸಾಂಪಲ್ ಇಸ್ ಸನ್ ರೇಸ್ ಆರ್ ಟಾರ್ಚ್ ರೇಸ್ ಟಾರ್ಚ್ ಆನ್ ಮಾಡಿದಾಗ ಟಾರ್ಚ್ ಒಂದ್ ಕಡೆಯಿಂದ ಬೆಳಕನ್ನ ಚೆಲ್ಲುತ್ತಲ್ವಾ ಸೋ ಅದನ್ನು ಬೆಸ್ಟ್ ಎಕ್ಸಾಂಪಲ್ ಆಗುತ್ತೆ ರೇಗೆ ದ ನೆಕ್ಸ್ಟ್ ಒನ್ ಇಸ್ ಇಂಟರ್ಸೆಕ್ಟಿಂಗ್ ಲೈನ್ ಲುಕ್ ಹಿಯರ್ ಇಟ್ ಈಸ್ ಎ ಇಂಟರ್ಸೆಕ್ಟ್ ಈಚ್ ಅದರ್ ಒಂದು ಲೈನ್ ಪಾಯಿಂಟ್ ಇಂದ ಇನ್ನೊಂದು ಲೈನ್ ಪಾಯಿಂಟ್ ಪಾಸ್ ಆಗಿದೆ ಅಂದ್ರೆ ಒಂದೇ ಪಾಯಿಂಟ್ ಅಲ್ಲಿ ಎರಡು ಲೈನ್ ಭೇದಿಸ್ಕೊಂಡು ಹೋಗಿದೆ ಅಂದ್ರೆ ಅದನ್ನ ಇಂಟರ್ಸೆಕ್ಟ್ ಅದರ ಒಳಗಡೆಯಿಂದ ಹೋ ಲೈನ್ ಹೋಗಿರೋದಕ್ಕೆ ನಾವು ಇಂಟರ್ಸೆಕ್ಟ್ ಅಂತ ಹೇಳ್ತೀವಿ ಛೇದಿಸೋದು ಅಂತ ಒಂದು ಲೈನ್ ನ ಇನ್ನೊಂದು ಲೈನ್ ಅದೇ ಪಾಯಿಂಟ್ ಇಂದ ಛೇದಿಸ್ಕೊಂಡು ಹೋದ್ರೆ ಅದನ್ನ ನಾವು ಇಂಟರ್ಸೆಕ್ಟಿಂಗ್ ಅಂತೀವಿ ಟೂ ಡಿಸ್ಟಿಂಕ್ಟ್ ಲೈನ್ಸ್ ಮೀಟಿಂಗ್ ಅಟ್ ಎ ಪಾಯಿಂಟ್ ಆರ್ ಕಾಲ್ಡ್ ಇಂಟರ್ಸೆಕ್ಟಿಂಗ್ ಲೈನ್ ಒಂದ್ ಪಾಯಿಂಟ್ ಇರುತ್ತೆ ಅನ್ಕೊಳ್ಳಿ ಆ ಪಾಯಿಂಟ್ ನ ಪಾಸ್ ಆಗಿ ಒಂದ್ ಲೈನ್ ಹೋಗಿದೆ ಮತ್ತೆ ಅದೇ ಪಾಯಿಂಟ್ ಇಂದ ಇನ್ನೊಂದ್ ಲೈನ್ ಹೋಗಿದ್ರೆ ಇಟ್ ಈಸ್ ಕಾಲ್ಡ್ ಎ ಇಂಟರ್ಸೆಕ್ಟಿಂಗ್ ಲೈನ್ ಸೊ ಯಾವ ಪಾಯಿಂಟ್ ಹೋಗಿದೆ ಅದನ್ನ ನಾವು ಯಾವ್ದಾದ್ರು ಒಂದು ಲೆಟರ್ ಇಂದ ಐಡೆಂಟಿಫೈ ಮಾಡಬಹುದು ಡಿಯರ್ ಚಿಲ್ಡ್ರನ್ ನಾವ್ ಐ ವಿಲ್ ಎಕ್ಸ್ಪ್ಲೈನ್ ದ ಇಂಟ್ರೊಡಕ್ಷನ್ ಆಫ್ ಆಂಗಲ್ ದ ವರ್ಡ್ ಆಂಗಲ್ ಹ್ಯಾಸ್ ಬೀನ್ ಒರಿಜಿನೇಟೆಡ್ ಫ್ರಮ್ ದ ಗ್ರೀಕ್ ವರ್ಡ್ ಆಂಗಿಲೂಸ್ ಆಂಗಿಲೂಸ್ ಮೀನ್ಸ್ ಕರ್ವ್ಡ್ ಆರ್ ಸ್ಲಾಂಟೆಡ್ ಆರ್ ನಾಟ್ ಸ್ಟ್ರೈಟ್ ದ ಸ್ಪೇಸ್ ಬಿಟ್ವೀನ್ ದ ಲೆಗ್ ಅಂಡ್ ದ ಫೂಟ್ ಈಸ್ ಕಾಲ್ಡ್ ಆಂಕಲ್ ವಾಟ್ ಈಸ್ ಅನ್ ಆಂಗಲ್ ಇನ್ ಜಿಯೋಮೆಟ್ರಿ ಅನ್ ಆಂಗಲ್ ಈಸ್ ಎ ಕಾಂಬಿನೇಷನ್ ಆಫ್ ಟೂ ರೇಸ್ ವಿತ್ ಕಾಮನ್ ಎಂಡ್ ಪಾಯಿಂಟ್ ಟೂ ರೇಸ್ ದಟ್ ಶೇರ್ ದ ಸೇಮ್ ಎಂಡ್ ಪಾಯಿಂಟ್ ಫಾರ್ಮ್ ಆನ್ ಆಂಗಲ್ ಅಬ್ಸರ್ವ್ ದ ಆಂಗಲ್ ಚಿಲ್ಡ್ರನ್ ಹಿಯರ್ ಓ ಎ ಆ್ಯಂಡ್ ಓ ಬಿ ಆರ್ ದ ಟೂ ರೇಸ್ ದೀಸ್ ಆರ್ ದ ಆರ್ಮ್ಸ್ ಆರ್ ದ ಸೈಡ್ಸ್ ಆಫ್ ದ ಆಂಗಲ್ ದ ಪಾಯಿಂಟ್ ಓ ಈಸ್ ಕಾಲ್ಡ್ ದ ವರ್ಟೆಕ್ಸ್ ಆಫ್ ದ ಆಂಗಲ್ ಆನ್ ಆಂಗಲ್ ಈಸ್ ರೆಪ್ರೆಸೆಂಟೆಡ್ ಬೈ ದ ಸಿಂಬಲ್ ಎಲ್ ಆರ್ ಅಪ್ಪರ್ ಸೈಡ್ ಆಫ್ ದಿ ವಿ ಆ್ಯಂಡ್ ಡಿನೋಟೆಡ್ ಬೈ ದ ಕ್ಯಾಪಿಟಲ್ ಲೆಟರ್ ಆಫ್ ದಿ ಇಂಗ್ಲಿಷ್ ಅಲ್ಫಾಬೆಟ್ ಇನ್ ದ ಎಬೋ ಫಿಗರ್ ಎ ಓ ಬಿ ಈಸ್ ದ ಆಂಗಲ್ ವಿ ಕ್ಯಾನ್ ರೆಪ್ರೆಸೆಂಟ್ ದ ಆಂಗಲ್ ಎ ಓ ಬಿ ಆಸ್ ಆಂಗಲ್ ಎ ಓ ಬಿ ಆರ್ ಆಂಗಲ್ ಬಿ ಓ ಎ ದ ಮಿಡಲ್ ಲೆಟರ್ ರೆಪ್ರೆಸೆಂಟೆಡ್ ದ ಮಿಡಲ್ ಲೆಟರ್ ರೆಪ್ರೆಸೆಂಟ್ಸ್ ದ ವರ್ಟೆಕ್ಸ್ ಆಫ್ ದ ಆಂಗಲ್ ಅಬ್ಸರ್ವ್ ದ ಪಿಕ್ಚರ್ ಚಿಲ್ಡ್ರನ್ ಇಟ್ ಈಸ್ ಎ ಪ್ರೊಟ್ರಾಕ್ಟರ್ ವಿ ಕ್ಯಾನ್ ಮೆಷರ್ ದ ಆಂಗಲ್ ಯೂಸಿಂಗ್ ಪ್ರೊಟ್ರಾಕ್ಟರ್ ಇನ್ ದಿಸ್ ಪ್ರೊಟ್ರಾಕ್ಟರ್ 0 ಡಿಗ್ರಿ ಟು 180 ಡಿಗ್ರಿ ಈಸ್ ಮಾರ್ಕ್ಡ್ ಫ್ರಮ್ ಲೆಫ್ಟ್ ಟು ರೈಟ್ ಆ್ಯಂಡ್ ಆಲ್ಸೋ 0 ಡಿಗ್ರಿ ಟು 180 ಫ್ರಮ್ ರೈಟ್ ಟು ಲೆಫ್ಟ್ ಸೊ ದ ಮ್ಯಾಕ್ಸಿಮಮ್ ಆಂಗಲ್ ಮೆಷರ್ಡ್ ಬೈ ದಿಸ್ ಪ್ರೊಟ್ರಾಕ್ಟರ್ ಈಸ್ 180 ಡಿಗ್ರಿ ಒನ್ ಮೋರ್ ಥಿಂಗ್ ಚಿಲ್ಡ್ರನ್ ದೇರ್ ಆರ್ ಕಂಪ್ಲೀಟ್ ಪ್ರೊಟ್ರಾಕ್ಟರ್ಸ್ ವಿಚ್ ಮೆಷರ್ ಆನ್ ಆಂಗಲ್ ಆಫ್ ಅಪ್ ಟು 360 ಡಿಗ್ರಿ ಇಟ್ ಮೀನ್ಸ್ ವಿ ಯೂಸ್ ಟೂ ಪ್ರೊಟ್ರಾಕ್ಟರ್ ವಿ ಗೆಟ್ ದ ಒನ್ ಸರ್ಕಲ್ ಸೊ ದಟ್ ಈಸ್ ದ 360 ಡಿಗ್ರಿ ಆಂಗಲ್ ಈಸ್ ಫಾರ್ಮಿಂಗ್ ದಟ್ ಟೂ ಪ್ರೊಟ್ರಾಕ್ಟರ್ ಡಿಯರ್ ಚಿಲ್ಡ್ರನ್ ವಿ ಹ್ಯಾವ್ ಕಂಪ್ಲೀಟೆಡ್ ಟುಡೇಸ್ ಕ್ಲಾಸ್ ಸೀ ಚಿಲ್ಡ್ರನ್ ಮೆಥಡ್ ಆಫ್ ಮೆಷರಿಂಗ್ಗೆ ಗಿವನ್ ಆಂಗಲ್ ಯೂಸಿಂಗ್ ಪ್ರೊಟ್ರಾಕ್ಟರ್ ಫಸ್ಟ್ ಸ್ಟೆಪ್ ಟೇಕ್ ದ ರೂಲರ್ ಆರ್ ಎ ಸ್ಕೇಲ್ Draw a line segment, then see it is the protractor, it has two sides means one 0 to 180 degree on the left side and also right side also 0 to 180 degree. So it has two inside and outside measures. When we kept on the left side we take the measurement in inner side see here
you should keep the center and mark it 60 degree inner measurement. See, 0 to 60 degree inner measurement. Put the point and to join that dot, we get the 60 degree angle. We get the 60 degree angle. So give the name. It is a O. O is the vertex of the angle. And give the name A and B. See children, it is a angle O or angle A O B or B O A. We should write like this. Angle A O B or angle B O A. It is the vertex. These two are the A and B are the sides of the OB and OA are the arms of the angle. Arms are sides of the angle. Here one example is given. Let us use example and understood how to measure the given angle using protractor. See, it is a protractor. So take the protractor and keep on the left side of the line segment center point. So you observe it on the left side. We should observe the outer side of the measurement because it is the left side. See here, inner side nortira, outer side nortira children. Left side itkondaga yavaglu aste outer side nodabardu. Left side itkondaga matra neevu right side itkondaga outer side measurement nodbeku. Left side itkondaga olabagud measurement andare inside iro anta measurement na nodbeku. See, ಇಲ್ಲಿ ಕರೆಕ್ಟ್ ಆಗಿ ನೀವು ಅಬ್ಸರ್ವ್ ಮಾಡ್ತಾ ಇದ್ದೀರಾ. ಸೊ 120 ಅದು ಮಾರ್ಕ್ ಆಗಿದೆ ಅಂತ ಇಟ್ಕೊಳ್ಳಿ. ಕರೆಕ್ಟ್ ಆಗಿದೆ ಅಲ್ವಾ? ಸೊ 120 ಮಾರ್ಕ್ ಆಗಿದೆ. ಸೊ ಹಾಗಾದ್ರೆ ಇದನ್ನ ನಾವು ಆಂಗಲ್ ಪಿ ಕ್ಯೂ ಆರ್ ಇಸ್ ಈಕ್ವಲ್ ಟು ಎಷ್ಟು ಡಿಗ್ರಿ ಆಂಗಲ್ ಫಾರ್ಮ್ ಆಗಿದೆ ನೀವು ನೋಡ್ದಂಗೆ ಇನ್ನರ್ ಮೆಷರ್ಮೆಂಟ್ ಅಲ್ಲಿ 120 ಇದೆ. ಸೊ 120 ಡಿಗ್ರಿ ಸ್ಮಾಲ್ ಝೀರೋ ಹಾಕಿದ್ರೆ ನಾವ್ ಇದನ್ನ ಡಿಗ್ರಿ ಅಂತ ಹೇಳ್ತೀವಿ. ಏನ್ ಹೇಳ್ತೀವಿ? ಡಿಗ್ರಿ. ಇದನ್ನ ಡಿಗ್ರಿ ಅಂತ ಕರಿತೀವಿ. ಸೊ ಇದು ಎಷ್ಟು ಡಿಗ್ರಿ ಆಂಗಲ್ ಫಾರ್ಮ್ ಆಗಿದೆ ಅಂದ್ರೆ 120 ಡಿಗ್ರಿ. ಇಲ್ಲಿ ನೀವು ಮಾರ್ಕ್ ಮಾಡ್ಬಿಟ್ಟು 120 ಡಿಗ್ರಿ ಆಂಗಲ್ ಪಿ ಕ್ಯೂ ಆರ್ ಇಸ್ ಈಕ್ವಲ್ ಟು 120 ಡಿಗ್ರಿ ಅಂತ ಹೇಳಿ ಮಾರ್ಕ್ ಮಾಡ್ಬೇಕು. ಹೀಗೆ ನೀವು ಮೆಥಡ್ ಆಫ್ ಮೆಷರಿಂಗ್ ಎ ಗಿವನ್ ಆಂಗಲ್ ಯೂಸಿಂಗ್ ಪ್ರೊಟ್ರಾಕ್ಟರ್. ಪ್ರೊಟ್ರಾಕ್ಟರ್ ನ ಇಟ್ಕೊಂಡು ಕೊಟ್ಟಿರೋ ಆಂಗಲ್ ನ ಹೇಗ್ ಮೆಷರ್ ಮಾಡೋದು ಅನ್ನೋದನ್ನ ಈ ಮೆಥಡ್ ಇಂದ ತಿಳ್ಕೊಂಡ್ರಿ. ಸಿ ಚಿಲ್ಡ್ರನ್, ಒನ್ ಮೋರ್ ಎಕ್ಸಾಂಪಲ್ ಈಸ್ ಗಿವನ್ ಹಿಯರ್. ಟೇಕ್ ದ ಪ್ರೊಟ್ರಾಕ್ಟರ್ ಅಂಡ್ ಕೀಪ್ ಆನ್ ದ ಎಂಡ್ ಆಫ್ ದಿ ಲೈನ್ ಸೆಗ್ಮೆಂಟ್. ಸಿ, ಕರೆಕ್ಟ್ ಆಗಿ ಅಬ್ಸರ್ವ್ ಮಾಡ್ಕೊಳ್ಳಿ. ಈಗ ನಾವು ಲೆಫ್ಟ್ ಸೈಡ್ ಇಂದ ರೈಟ್ ಸೈಡ್ ಗೆ ರೈಟ್ ಸೈಡ್ ಲೈನ್ ಸೆಗ್ಮೆಂಟ್ ಗೆ ಪ್ರೊಟ್ರಾಕ್ಟರ್ ಇಟ್ಕೊಂಡಿದೀವಿ. ಈಗ ಔಟ್ ಸೈಡ್ ಇಂದ ನೋಡ್ಕೊಂಡ್ ಬರ್ಬೇಕು. ಇಲ್ಲಿಂದ ಝೀರೋ ಇಂದ ಕೌಂಟ್ ಮಾಡ್ಕೊಂಡ್ ಬನ್ನಿ. ನೋಡಿ ಎಷ್ಟು ಡಿಗ್ರಿಗೆ ಆಂಗಲ್ ಫಾರ್ಮ್ ಆಗಿದೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. 50 ಡಿಗ್ರಿಗೆ ಕರೆಕ್ಟ್ ಆಗಿ ಆಂಗಲ್ ಫಾರ್ಮ್ ಆಗಿದೆ. ಸೊ ಹೀಗೆ ನಾವು ಪ್ರೊಟ್ರಾಕ್ಟರ್ ಇಟ್ಕೊಂಡು ಆಂಗಲ್ ಎಷ್ಟು ಡಿಗ್ರಿಗೆ ಫಾರ್ಮ್ ಆಗಿದೆ ಅನ್ನೋದನ್ನ ಐಡೆಂಟಿಫೈ ಮಾಡ್ಬೋದು. ಫಸ್ಟ್ ಪ್ರೊಟ್ರಾಕ್ಟರ್ ನ ಇಟ್ಕೊಳ್ಳೋ ಮೆಷರ್ಮೆಂಟ್ ಹೇಗೆ ಇಟ್ಕೊಂಡು ಮೆಷರ್ಮೆಂಟ್ ಮಾಡೋದು ಅನ್ನೋದನ್ನ ನೀವು ತಿಳ್ಕೊಬೇಕು. ಸೊ ಇದನ್ನ ನೀವು ಇವಾಗ ಏನಂತ ಬರೀತೀರಾ? ಆಂಗಲ್ ಎಂ ಎನ್ ಓ ಇಸ್ ಈಕ್ವಲ್ ಟು ಎಷ್ಟು ಡಿಗ್ರಿ ಆಂಗಲ್ ಫಾರ್ಮ್ ಆಗಿದೆ? 50 ಡಿಗ್ರಿ. ಅಂಡರ್ಸ್ಟುಡ್ ನೋ ಚಿಲ್ಡ್ರನ್? ನೆಕ್ಸ್ಟ್ ಟಾಪಿಕ್ ಈಸ್ ಟೈಪ್ಸ್ ಆಫ್ ಆಂಗಲ್ಸ್. ಟೈಪ್ಸ್ ಆಫ್ ಆಂಗಲ್ಸ್, ದೇರ್ ಆರ್ 6 ಟೈಪ್ಸ್ ಆಫ್ ಆಂಗಲ್ಸ್ ಆರ್ ದೇರ್. ಹೌ ಮೆನಿ ಟೈಪ್ಸ್ ಆಫ್ ಆಂಗಲ್ಸ್ ಆರ್ ದೇರ್? ದೇರ್ ಆರ್ 6 ಟೈಪ್ಸ್ ಆಫ್ ಆಂಗಲ್ಸ್. ವಿಚ್ ಆರ್ ದೇ?
one is right angle. The first one is right angle. So right angle hege identify martira, right angle agide annadu hege identify martira andra exact 90 degree. Exact 90 degree is known as right angle. Exact 90 degree is known as right angle. See example, take the scale, put the line segment like, take 5 cm line segment, 5 cm line segment, then take the protractor and keep on the left side of the line segment. See, like, mark the 90 degree, then you show the dotted line. Hige dotted line alli neevu angle na torsbeku. See, it is the 90 degree angle. It is the 90 degree angle. One more. See, illi neevu left inda itkondre iga right inda itkolana. Same 5 cm line segment tagoli. Next, take the protractor and keep on the right of the line segment. Mark it exact 90 degree and show the dotted line. Straight line bekadro hakbodu, dotted line al bekadro torsbodu, then you mark it like, because it is the right angle, it shows the right angle. So give the name P Q R. Angle P Q R is equal to 90 degree, then angle ABC, angle ABC also 90 degree. It is the example of the 90 degree, means which one? Right angle. It is the both of right angle example angles. The second one is acute angle. Acute angle. What is the meaning of acute angle? The angle which measures, the angle which measures less than 90 degree, less than 90 degree is known as, is known as acute angle, is known as acute angle. Andre 90 degree ginta kadime idre naavu adana acute angle anta heltivi. The angle which measures less than 90 degree is known as acute angle. For example, take the line segment, same 5 cm, take it two sides, because one is left side and another one is right side, then take the protractor and keep on the left side of the line segment. See, you should mark it 40 degree. 40 degree ge correct a mark it koli, then join that again. Take the protractor on the right side of the line segment and take it here, outer measurement 60 degree, outer measurement 60 degree. It is a
inner measurement and it is a outer measurement. Then give the name MNO here, like give the name PQR. See, it is a 40 degree angle and it is a 60 degree angle. So both are the acute angle examples. See children, it is a 40 degree, PQR is a 40 degree angle. It is 90 degree, exact 90 degree. So less than 90 degree is known as the acute angle. Like that, it is also same. It is the 90 degree. So less than 90 degree means a 60 degree angle. So it is called a acute angle. How to write this one? Angle PQR is equal to 40 degree. Then it is angle MNO is equal to 60 degree. Got it now children? Dear children, I will explain remaining types of angles in next class. I hope you understood the topic children. Thank you. Have a wonderful day.